ಹೆಂಗೆ ಈ ಮನೆಗೆ ಝೀರೋ ಕರೆಂಟ್ ಬಿಲ್ ಬರ್ತಿದೆ ಅಂತ. ಬಿಸಿಲಿದ್ರೆ ಮಾತ್ರನೇ ನಮಗೆ ಪವರ್ ಜನರೇಟ್ ಆಗುತ್ತೆ, ಮಳೆ ಜೋರಾಗಿ ಬರ್ತಿರುತ್ತೆ, ಮೋಡ ಇರುತ್ತೆ, ಅವಾಗ ಜನರೇಟ್ ಆಗುತ್ತೆ. ಎಲೆಕ್ಟ್ರಿಸಿಟಿ ಬಿಲ್ಗಳು ಜಾಸ್ತಿ ಆಗ್ತಾನೆ ಇದೆ, ಅದೇ ಥರ ಇನ್ನು ಮುಂದೆನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಏನು ಆಪ್ಷನ್ಸು ಅಂತಂದರೆ, ಎರಡು ಸಾವಿರ ಕಿಲೋವ್ಯಾಟ್ವರೆಗೂ ನೀವು ಯಾವುದೇ ಪ್ರಾಜೆಕ್ಟ್ ಕೊಟ್ಟರು ನಾವು ಮಾಡಿಕೊಡ್ತೀವಿ. ನೀವು ಎಲ್ಲೇ ಇರಿ ವರ್ಲ್ಡಲ್ಲಿ, ಅಲ್ಲಿಂದ ನೀವು ನೋಡ್ಕೋಬೋದು. ಕರೆಂಟ್ ಜನರೇಟ್ ಆಗ್ತಾನೆ ಇರುತ್ತೆ ನಿಮ್ಗೆ, ಅದ್ರ ಬಗ್ಗೆ ನೀವು ವರ್ನಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಆಲ್ರೆಡಿ ಟೈಟಲ್ ತಮ್ಮನೆಲ್ಲ ನೋಡಿ ಎಲ್ಲ ಶಾಕ್ ಆಗಿಬಿಟ್ಟಿದ್ದೀರಾ, ಹೆಂಗೆ ಈ ಮನೆಗೆ ಝೀರೋ ಕರೆಂಟ್ ಬಿಲ್ ಬರ್ತಿದೆ ಅಂತ. ಸೊ ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬ್ಯಾಕ್ ಸೈಡ್ ನೋಡ್ಬೋದು, ನನ್ನಿಂದ ಅಂತೂ ಸಿಕ್ಕಾಬಡೆ ಸೋಲಾರ್ ಪ್ಯಾನಲ್ಸ್ ಎಲ್ಲ ಇದೆ. ನಾನು ಇವತ್ತು ಯಾವ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಒಂದು ಸೋಲಾರಿಂದ ಯಾವ ಥರ ಒಂದು ಕರೆಂಟ್ ಬಿಲ್ನ ಸೇವ್ ಮಾಡ್ಬೋದು, ಮ್ಯಾಕ್ಸಿಮಮ್ ಝೀರೋ ತನಕ ಹೆಂಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇದು ಆ್ಯಕ್ಚುಲಿ ಒಂದು ಪ್ರಾಜೆಕ್ಟು, ಇದು ಬಂದುಬಿಟ್ಟು ನಮ್ಮ ಬೆಂಗಳೂರು ಒಂದು ಕೊತ್ತನೂರು ದಿನ ಹತ್ರನೇ ಬರುತ್ತೆ, ಜೆ ಪಿ ನಗರ ಹತ್ರ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಿರ್ಬೋದು ಮ್ಯಾಕ್ಸಿಮಮ್ ಸುಮಾರು ತುಂಬಾ ಒಂದು ಸೋಲಾರ್ ಪ್ಯಾನಲ್ಸ್ ಎಲ್ಲ ಹಾಕಿದ್ದಾರೆ. ಈ ಪ್ರಾಡಕ್ಟ್ ಬಂದುಬಿಟ್ಟು ಸ್ಪೆಷಲಿ ಟಾಟಾ ಅವ್ರದ್ದು, ಟಾಟಾ ಪ್ಯಾನಲ್ಸ್ ಆ್ಯಂಡ್ ಟಾಟಾ ಇನ್ವರ್ಟರ್ಸ್ ಅಂತಲೇ ಹೇಳ್ಬೋದು. ಸೊ ಈ ಮನೆಗೆ ಆ್ಯಕ್ಚುಲಿ ಬಂದುಬಿಟ್ಟು ಒಂದು ಮಂತ್ಗೆ ಕರೆಂಟ್ ಬಿಲ್ ಬಂದುಬಿಟ್ಟು 6,000 to 7,000 ತನಕ ಬರ್ತಾ ಇತ್ತು. ಅದನ್ನು ಹೆಂಗೆ ಸೇವ್ ಮಾಡೋದು ಅಂತ ಒಂದು ಕಂಪನಿಗೆ ಹೋಗಿದ್ದಾರೆ. ಆ ಕಂಪನಿ ಯಾವ್ದು ಹೆಸರು ಅಂದರೆ ಪೋಟಾನ್ ಎನರ್ಜಿ ಅಂತ. ಇವ್ರು ಆ್ಯಕ್ಚುಲಿ ಬಂದುಬಿಟ್ಟು ಸ್ಪೆಷಲಿ ಸೋಲಾರ್ ಇನ್ವರ್ಟರ್ಸು, ಅಂದರೆ ಸೋಲಾರಿಂದ ಯಾವ ಥರ ಒಂದು ಮ್ಯಾಕ್ಸಿಮಮ್ ಪವರ್ ಔಟ್ಪುಟ್ನ ಹೆಂಗೆ ತಗೊಳ್ಳೋದು ಆ ಥರ ಒಂದು ಇನ್ಸ್ಟಾಲೇಷನ್ಸ್ ಎಲ್ಲ ಮಾಡೋ ಒಂದು ಕಂಪನಿ ಅಂತ ಹೇಳ್ಬೋದು. ಸೊ ಒಂದು ಫೇಮಸ್ ಬ್ರ್ಯಾಂಡ್ ಅಂತ ಕೂಡ ಹೇಳ್ಬೋದು. ನಿಮಗೆ ಗೊತ್ತಿರುತ್ತೆ ಟಾಟಾ ಪ್ರಾಡಕ್ಟ್ಸ್ ಬಗ್ಗೆ ಹೆಂಗಿರುತ್ತೆ ಅಂತ. ಸೊ ಅವ್ರದ್ದು ವಾರಂಟೀಸ್ ಎಲ್ಲ ಏನು ಪ್ರಾಬ್ಲಮೇ ಬರಲ್ಲ ಅಂತ ಗೊತ್ತಿರುತ್ತೆ. ಸೊ ಹಂಗೆ ಬರ್ಬೋದು ನೀವು. ಇಲ್ಲಿ ನೋಡ್ಬೋದು ಸುಮಾರು ಒಂದು ತುಂಬಾ ಒಂದು ಸೋಲಾರ್ ಪ್ಯಾನಲ್ಸ್ ಎಲ್ಲ ಹಾಕಿದ್ದಾರೆ. ಇದು ಕೂಡ ಒಂದು ಕ್ವಾಲಿಟಿ ಸೋನಾಲ್ ಪ್ಯಾನಲ್ಸ್ ಅಂತ ಕೂಡ ಹೇಳ್ಬೋದು. ಸೊ ಇದರಿಂದ ಮ್ಯಾಕ್ಸಿಮಮ್ ಒಂದು ಪವರ್ ಔಟ್ಪುಟ್ನ ಜನ್ರೇಟ್ ಮಾಡಿಕೊಂಡು ಅದು ಇವ್ರ ಮನೆಗೆ ಒಂದು ಪವರ್ ಔಟ್ಪುಟ್ನ ಒಂದು ಕೊಡ್ತಾ ಇದೆ ಅಂತ ಕೂಡ ಹೇಳ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ಈ ಪ್ಯಾನಲ್ಸ್ ಆಲ್ಮೋಸ್ಟ್ ಒಂದು 600 units ತನಕ ಆವರೇಜ್ ಒಂದು ಜನ್ರೇಟ್ ಮಾಡುತ್ತೆ, ಇನ್ನೂ ಜಾಸ್ತಿ ಕೂಡ ಮಾಡುತ್ತೆ ಅಂತ ಹೇಳ್ಬೋದು. ತುಂಬ ಜನ ಕೇಳ್ಬೋದು ಸರ್ ಮಳೆ ಬಂದರೆ ಹೆಂಗೆ ಜನ್ರೇಟ್ ಮಾಡುತ್ತೆ ಅಂತ. ಮಳೆ ಬಂದರೆ ಕೂಡ ಇದನ್ನು ಪವರ್ ಕೂಡ ಜನ್ರೇಟ್ ಮಾಡುತ್ತೆ. ಸೊ ಇದು ಇನ್ಸ್ಟಾಲೇಷನ್ ಬಂದುಬಿಟ್ಟು ತುಂಬಾ ಒಂದು ಸಿಂಪಲ್ ಪ್ರೊಸೆಸಲ್ಲಿ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು 40 to 45 days ಅಲ್ಲೇ ಒಂದು ಕಂಪ್ಲೀಟ್ ಮಾಡಿರೋ ಇನ್ಸ್ಟಾಲೇಷನ್ಸ್ ಅಂತ ಹೇಳ್ಬೋದು. ಸೊ ನೋಡ್ಬೋದು ಎಷ್ಟು ಸಿಂಪಲ್ ಸೆಟಪ್ ಆಗಿದೆ ಅಂತ. ಇದಕ್ಕೆ ಒಂದು ಲೈಟ್ನಿಂಗ್ ಆರ್ ಎಸ್ ಕೂಡ ಕೊಟ್ಟಿದ್ದಾರೆ. ಸೊ ಇವ್ರದ್ದು ಪವರ್ ಬಂದುಬಿಟ್ಟು ಮ್ಯಾಕ್ಸಿಮಮ್ ಎಲ್ಲಿ ಜನ್ರೇಟ್ ಆಗ್ತಿದೆ ಅಂದರೆ ಅದನ್ನು ಇಲ್ಲಿ ಒಂದು ನೋಡ್ಬೋದು. ಸೊ ಇಲ್ಲಿ ಆ್ಯಕ್ಚುಲಿ ಫುಲ್ ಸಿಸ್ಟಮೇ ಇದೆ, ಇಲ್ಲಿ ಆ್ಯಕ್ಚುಲಿ ಪವರ್ಸ್ ಎಲ್ಲ ಜನ್ರೇಟ್ ಆಗುತ್ತೆ. ಸೊ ಇದನ್ನು ನಾವು ಫೋನಿಂದ ಕೂಡ ನೋಡ್ಕೊಬೋದು, ಫೋನಲ್ಲಿ ಯಾವ ಥರ ಡೇಟಾಸ್ ಎಲ್ಲ ಹೋಗ್ತಿದೆ ಅಂತ. ಸೊ ಫುಲ್ ಡೀಟೇಲ್ಸು ಇವ್ರದ್ದು ಬಗ್ಗೆ ಎಲ್ಲನೂ ತಿಳ್ಕೊಳ್ಳೋಣ, ಬನ್ನಿ. ಓಕೆ, ಸೊ ನಮ್ಮ ಮುಂದೆ ನೋಡ್ತಿರ್ಬೋದು ರಮೇಶ್ ಸರ್ ಅಂತ ಇದ್ದಾರೆ. ಇವರು ಆ್ಯಕ್ಚುಲಿ ಬಂದುಬಿಟ್ಟು ಫೋಟಾನ್ ಎನರ್ಜಿ ಕಂಪನಿ ಮ್ಯಾನೇಜಿಂಗ್ ಪಾರ್ಟ್ನರ್ ಅಂತ ಹೇಳ್ಬೋದು. ನಮಸ್ಕಾರ ಸರ್. ನಮಸ್ಕಾರ ಸರ್ ಎಲ್ಲ ಪವರ್ ಟಾಕ್ಸ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಸರ್, ಇವಾಗ ಆ್ಯಕ್ಚುಲಿ ಬಂದುಬಿಟ್ಟು ಈ ಪ್ರಾಜೆಕ್ಟು ನನಗೆ ಎಕ್ಸ್ಪ್ಲೈನ್ ಮಾಡಿದ್ರಲ್ಲ ಅವಾಗಲೇ ತುಂಬ ಖುಷಿಯಾಯಿತು. ಓ, ಇಷ್ಟೆಲ್ಲ ಕರೆಂಟ್ ಸೇವ್ ಮಾಡ್ಬೋದಾ ಅಂತ ಒಂದು ಅನ್ನಿಸ್ತು ಅಂತಲೇ ಹೇಳ್ಬೋದು. ಸರ್, ನಿಮ್ಮ ಕಂಪನಿ ಬಗ್ಗೆ ಫಸ್ಟು ತಿಳಿಸ್ಬಿಡಿ ಸರ್. ಸರ್, ನಮ್ಮದು ಫಾರ್ಮ್ ಬಂದು ಪೋಟಾನ್ ಎನರ್ಜಿ ಅಂತ. ನಾವು ಟಾಟಾ ಪವರ್ ಸೋಲಾರ್ಗೆ ಆಥರೈಸ್ಡ್ ಡೀಲರಾಗಿ ವರ್ಕ್ ಮಾಡ್ತಾ ಇದ್ದೀವಿ. ಲಾಸ್ಟ್ 2 years ನಾವು ಈ ಇಂಡಸ್ಟ್ರಿಯಲ್ಲಿದ್ದೀವಿ. ಸುಮಾರು ಇನ್ಸ್ಟಾಲೇಷನ್ಸ್ಗಳನ್ನ ಮಾಡಿದ್ದೀವಿ, ಮಾಡ್ತಾನೂ ಇದ್ದೀವಿ, ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀವಿ. ಮತ್ತು ಅದು ಅಲ್ಲದೆ ನಾವು ಬೆಸ್ಕಾಮ್ನ ಸಬ್ಸಿಡಿ ಸ್ಕೀಮ್ನಲ್ಲೂ ಕೂಡ ರಿಜಿಸ್ಟರ್ಡ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ವರ್ಕ್ ಮಾಡ್ತಾ ಇದ್ದೀರಾ. ಸೊ ನೆಕ್ಸ್ಟ್ ಇವಾಗ ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಎಲ್ಲೆಲ್ಲಿ ನಡೀತಿದೆ ಸರ್ ನಿಮ್ಮದು? ಸರ್, ತುಂಬ ಕಡೆ ಬೆಂಗಳೂರಲ್ಲಿ ತುಂಬ ಲೊಕೇಶನ್ಸಲ್ಲಿ ಮಾಡ್ತಾ ಇದ್ದೀವಿ. ಬೆಂಗಳೂರು ಅರ್ಬನ್ ನೀವೆಲ್ಲೇ ಕರೆದ್ರು ನಾವು ಬಂದು ಇನ್ಸ್ಟಾಲೇಷನ್ಸ್ ಮಾಡ್ಕೊಡ್ತೀವಿ. ಸೊ ಬೆಂಗಳೂರು ಮಾತ್ರ ಮಾಡ್ತೀರಾ ಅಥವಾ ಆಲ್ ಓವರ್ ಕರ್ನಾಟಕ? ಆಲ್ ಓವರ್ ಕರ್ನಾಟಕನೂ ಮಾಡ್ತೀವಿ, ಬಟ್ ಪ್ರಾಜೆಕ್ಟ್ ಕೆಪಾಸಿಟಿ ತುಂಬ ದೊಡ್ಡದಿದ್ರೆ ಮಾಡ್ಕೊಡ್ತೀವಿ. ಓಕೆ ಓಕೆ, ಸೂಪರ್ ಸರ್. ಎಲ್ಲ ಕಡೆ ಮಾಡ್ತೀವಿ ಅಂತ. ಓಕೆ, ಸೊ ನೆಕ್ಸ್ಟ್ ಸರ್, ಈ ಮನೆಯಲ್ಲಿ ಏನಕ್ಕೆ ಪರ್ಟಿಕ್ಯುಲರ್ ಆಗಿ ನೀವು ಸೋಲಾರ್ ಇನ್ಸ್ಟಾಲ್ ಮಾಡಿದ್ದೀರಾ? ಇವ್ರು ಯಾವ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರು, ನಿಮ್ಮ ಹತ್ರ ಯಾವ ಥರ ಬಂದರು ಸೊಲ್ಯೂಷನ್ಗೆ ಅಂತ ಹೇಳಿ ಸರ್. ಸರ್, ನಾವು ಬಂದು ಬೆಸ್ಕಾಮ್ನ ಆಲ್ರೆಡಿ ನಾನು ಹೇಳಿದಾಗ ಸಬ್ಸಿಡಿ ಸ್ಕೀಮ್ನಲ್ಲಿ ನಾವು ರಿಜಿಸ್ಟರ್ ವೆಂಡರ್ ಆಗಿದ್ದಾಗ ನಮ್ಮನವ್ರು ಅಪ್ರೋಚ್ ಮಾಡಿದ್ರು. ಬಂದು ನಾವು ಸರ್ವೆ ಮಾಡಿದಾಗ ಅವ್ರ ಬಿಲ್ ನೋಡಿದ್ವಿ, ಸಮ್ಮೇರ್ ಅರೌಂಡ್ 5,500 to 6,000, ಮತ್ತು ಸಮ್ಮರಲ್ಲಿ 7,000 ಅವ್ರಿಗೂ ಬಿಲ್ ಪೇ ಮಾಡ್ತಾಯಿದ್ರು. ಸೊ ಅದನ್ನ ಅನಾಲಿಸಿಸ್ ಮಾಡಿದ್ಮೇಲೆ ರೂಫ್ನ ಏರಿಯಾ ನಾವೆಲ್ಲ ಚೆಕ್ ಮಾಡಿದ್ವಿ. ಚೆಕ್ ಮಾಡಿದ್ಮೇಲೆ ನಮ್ಗೆ ಯಾವುದೇ ರೀತಿಯಾದಂಥ ಶ್ಯಾಡೋ ಏರಿಯಾ ಇರಲಿಲ್ಲ. ಅದನ್ನೆಲ್ಲ ಚೆಕ್ ಮಾಡಿದ್ಮೇಲೆ ಅವ್ರಿಗೆ ಎಷ್ಟು ಕಿಲೋವ್ಯಾಟ್ ಬೇಕಂತ ನಾವು ಅನಾಲಿಸಿಸ್ ಮಾಡಿ ಅವ್ರಿಗೆ ಇಷ್ಟು ಕಿಲೋವ್ಯಾಟ್ ಸಿಸ್ಟಮ್ ನೀವು ಹಾಕ್ಕೊಂಡ್ರೆ ನಿಮ್ಮದು ಕರೆಂಟ್ ಬಿಲ್ 0 ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಜೆಸ್ಟ್ ಮಾಡಿಬಿಟ್ಟು ನಾವು 5 kW system 5.3 kW system 5.3 ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಟೋಟಲ್ ಆಗಿ ಎಷ್ಟು ಪ್ಯಾನಲ್ಸ್ ಹಾಕಿದ್ದೀರಾ ಸರ್? ಸರ್, ಟೋಟಲ್ 10 panels ಇದೆ ಇಲ್ಲಿದು. ಈಚ್ ಪ್ಯಾನಲ್ ಬಂದು 530 watt peak panels ಇದೆ. ಇದು DCR panels ಅಂತ ಕರಿತೀವಿ ನಾವು. DCR ಇಂದ ಇಂಡಿಯನ್ ಮ್ಯಾನುಫ್ಯಾಕ್ಚರ್ಡ್ ಪ್ಯಾನಲ್ಸ್, ಸೆಲ್ಸ್ ಕೂಡ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ. ಇದನ್ನ ನಾವು ಸಬ್ಸಿಡಿ ಸ್ಕೀಮ್ ಅಲ್ಲಿ ಕಂಪಲ್ಷನ್ ಆಗಿ ಇಂಡಿಯನ್ ಮ್ಯಾನುಫ್ಯಾಕ್ಚರ್ ಪ್ಯಾನಲ್ ಯೂಸ್ ಮಾಡಬೇಕು. ಸೊ ನಾವು ಅದನ್ನ ಇಲ್ಲಿ ಯೂಸ್ ಮಾಡಿದ್ದೀವಿ. ಸೂಪರ್ ಸರ್. ಈ ಪ್ಯಾನಲ್ಸ್ ಬಂದ್ಬಿಟ್ಟು ಟಾಟಾ ಅವ್ರದೇ ಬರುತ್ತೆ ಅಥವಾ ಹೇಗೆ ಸರ್? ಇಲ್ಲಿ ಟಾಟಾ ಪ್ಯಾನಲ್ಸ್ ಮಾತ್ರ ಟಾಟಾ ಅಲ್ಲ ಸರ್, ಫುಲ್
ಸಿಸ್ಟಮ್ ನಿಮಗೆ ಟಾಟಾ ಕಡೆಯಿಂದ ಸಪ್ಲೈ ಆಗುತ್ತೆ. ನಾವು ಬಂದು ಜಸ್ಟ್ ಇನ್ಸ್ಟಾಲೇಷನ್ಸ್, ಲೈಸ್ನಿಂಗು, ಕಸ್ಟಮರ್ ಕಮ್ಯುನಿಕೇಶನ್ ಮಾತ್ರ ನಾವು ನೋಡ್ಕೊಳ್ಳೋದು. ಟೋಟಲ್ ಸಿಸ್ಟಮ್ ಮೇಲೆ ಟಾಟಾ ವಾರಂಟಿ ಕೊಡುತ್ತೆ, ಟಾಟಾ ವಾರಂಟಿ ಕೊಡುತ್ತೆ. ಸೊ ಈ ಇದು ಇನ್ಸ್ಟಾಲ್ ಮಾಡೋದ್ರಿಂದ ನಮಗೆ ಲೈಕ್ ಮೇಂಟೆನೆನ್ಸ್ ಏನಾದರೂ ಇರುತ್ತಾ, ಮಂತ್ಲಿ ಇಷ್ಟು ಪೇ ಮಾಡಬೇಕು, ಇಷ್ಟು ಮೇಂಟೈನ್ ಮಾಡಬೇಕು ಆ ಥರ? ಸರ್, ಮೇಂಟೆನೆನ್ಸ್ ಬಂದು ಇದರಲ್ಲಿ ಭಾಳ ಈಸಿ ಇದೆ. ಏನಂತಂದರೆ ನಿಮ್ಮ ಏರಿಯಾದಲ್ಲಿ ಡಸ್ಟ್ ಏನಿದೆಯೋ ಆ ಬೇಸಸ್ ಮೇಲೆ ನಾವೇನು ಡಸ್ಟ್ ನಿಮ್ಗೆ ಜಾಸ್ತಿ ಇದ್ದರೆ ವೀಕ್ಲಿ ಒನ್ಸು ಅಥವಾ ಕಡಿಮೆ ಇದ್ದರೆ 15 ಡೇಸಿಗೆ ಒನ್ಸು ಈ ಥರ ನೀವು ಪ್ಯಾನಲ್ಸ್ನ ಕ್ಲೀನ್ ಮಾಡೋದು ಬಿಟ್ಟರೆ ಬೇರೆ ಏನು ಮೇಂಟೆನೆನ್ಸ್ ಇರಲ್ಲ. ಎಲ್ಲ ಡಾಟಾನು ಕೂಡ ನಿಮ್ಮ ಮೊಬೈಲ್ಗೆ ಬರುತ್ತೆ. ಸಿಸ್ಟಮನ್ನು ಆಫ್ ಆದರೂ ಕೂಡ ನಿಮ್ಗೆ ಅಲಾರಮ್ಸ್ ಜನರೇಟ್ ಆಗುತ್ತೆ. ಸೊ ನೀವು ಅಲ್ಲಿಂದಲೇ ನಾವು ಕೂಡ ನಮಗೂ ಅದು ಸಿಸ್ಟಮ್ ಜನ್ರೇಷನ್ ಬರೋದ್ರಿಂದ ಈಸಿಯಾಗಿ ಸಿಸ್ಟಮ್ನ ಮಾನಿಟರ್ ಮಾಡ್ಬೋದು. ಇದು ಟೋಟಲಿ ಮೇಂಟೆನೆನ್ಸ್ ಫ್ರೀ ಅಂತ ಹೇಳ್ಬೋದು. ಟೋಟಲ್ ಮೇಂಟೆನೆನ್ಸ್ ಫ್ರೀ. ಹೌದು. ಓಕೆ ಸರ್, ನೆಕ್ಸ್ಟ್ ಇವಾಗ ತುಂಬ ಚೆನ್ನಾಗಿ ಡೌಟ್ ಇರುತ್ತೆ. ಇವಾಗ ಬಿಸಿಲು ಇದ್ರೆ ಮಾತ್ರನೇ ನಮಗೆ ಪವರ್ ಜನ್ರೇಟ್ ಆಗುತ್ತೆ, ಮಳೆ ಜೋರಾಗಿ ಬರ್ತಿರುತ್ತೆ, ಮೋಡ ಇರುತ್ತೆ, ಅವಾಗ ಜನ್ರೇಟ್ ಆಗುತ್ತೆ ಅಂತ ತುಂಬ ಜನ. ಸರ್, ಮೊದಲಿಗೆಲ್ಲ ಹೆಂಗಿತ್ತು, ಎರಡು ಥರ ಸಿಸ್ಟಮ್ ಇತ್ತು. ಸೋಲಾರ್ ಇಂಡಸ್ಟ್ರಿ ಸ್ಟಾರ್ಟ್ ಆದಾಗ ಪಾಲಿಕ್ರಿಸ್ಟಲೈನ್ ಅಂತ ಯೂಸ್ ಮಾಡ್ತಾ ಇದ್ವಿ. ಆ ಸಿಸ್ಟಮ್, ಆ ಟೆಕ್ನಾಲಜಿಲಿ ಏನಿತ್ತು, ಲೋ ಲೈಟ್ ಇದ್ದಾಗ ಜನ್ರೇಷನ್ ಬರ್ತಾ ಇರಲಿಲ್ಲ. ಇವಾಗೆಲ್ಲ ಮೋನೋಕ್ರಿಸ್ಟಲೈನ್ ಅಂತ ಬಂದಿದೆ. ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿರೋದ್ರಿಂದ ನಿಮ್ಮ ಮಳೆಗಾಲದಲ್ಲೂ ಕೂಡ 2-3 ಯೂನಿಟ್ ಆರಾಮಾಗಿ ಒಂದು ದಿನಕ್ಕೆ 1 ಕಿಲೋವ್ಯಾಟ್ ಜನರೇಟ್ ಮಾಡಿಕೊಡುತ್ತೆ. ಸೂಪರ್ ಸರ್. ನೆಕ್ಸ್ಟ್ ಇವಾಗ ಇನ್ನೊಂದು ಏನಂದರೆ, ಇವಾಗ ಪರ್ಟಿಕ್ಯುಲರಾಗಿ ಇಷ್ಟೇ ಜಾಗ ಇರಬೇಕಾ ಸೋಲಾರ್ ಪ್ಯಾನಲ್ಗೆ ಇನ್ಸ್ಟಾಲ್ ಮಾಡೋಕ್ಕೆ, ಅಂದರೆ ಇಲ್ಲಾಂದರೆ ತುಂಬ ದೊಡ್ಡ ಜಾಗ ಬೇಕಾಗುತ್ತಾ ಅಥವಾ ಹೆಂಗೆ ಸರ್? ಸರ್, 1 ಕಿಲೋವ್ಯಾಟಿಗೆ ನಮಗೆ 60-65 ಸ್ಕ್ವೇರ್ ಫೀಟ್ ಬೇಕು. ಓಕೆ. ನಿಮ್ಮ ಡಿಪೆಂಡ್ಸ್ ಪ್ರಕಾರ ಯಾವ ಥರ ಸ್ಟ್ರಕ್ಚರ್ ಬೇಕು ಅನ್ನೋದನ್ನು ನೀವು ಹೇಗೆ ಹೇಳ್ತೀರೋ ಆ ಥರ ನಾವು ಮಾಡ್ಕೊಡ್ತೀರಾ. ಮತ್ತು ಇದರೆಲ್ಲ ಬಂದುಬಿಟ್ಟು ಲೈಕ್ ಏನು ಪ್ರಾಬ್ಲಮ್ ಆಗಲ್ವ ಅಂದರೆ, ತುಂಬ ಜನ ಇದನ್ನು ನೋಡ್ಬಿಟ್ಟು ಇದನ್ನು ಕರೆಂಟ್ ಹೊಡೆಯುತ್ತಾ ಅಥವಾ ತುಂಬ ಜನ ಕೇಳಿ? ಸರ್, ಇದನ್ನು ನೀವು ಈಸಿಯಾಗಿ ಮುಟ್ಬೋದು. ಮಕ್ಕಳು ಏನು ಯಾವುದೂ ಇರಲ್ಲ, ಎಲ್ಲದಕ್ಕೂ ಪ್ರಾಪರಾಗಿ ಅರ್ಥಿಂಗ್ ಮಾಡಿರ್ತೀವಿ. ಎಲ್ಲೂ ನಿಮ್ಗೆ ಕರೆಂಟ್ ಶಾಕು ಆ ಥರದ್ದು ಏನೂ ಇರೋದಿಲ್ಲ. ಎಲ್ಲನೂ ನಾವು ಆ್ಯಸ್ ಪರ್ ಟಾಟಾ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಮಾಡಿರ್ತೀವಿ. ಇದು GI ಮೆಟೀರಿಯಲ್ ಆಗಿರೋದ್ರಿಂದ ಅಷ್ಟು ಬೇಗ ಈಸಿಯಾಗಿ ರಷ್ಟು ಕೂಡ ನಿಮ್ಗೆ ಹಿಡಿಯಲ್ಲ. ಸೊ ಇದು ಮ್ಯಾಕ್ಸಿಮಮ್ 600 ಯೂನಿಟ್ಸ್ ತನಕ ಜನರೇಟ್ 600 ಯೂನಿಟ್ಸ್ ತನಕ ಆರಾಮಾಗಿ ಕೊಡುತ್ತೆ. ಸೊ ಇದರಿಂದ ನಾವು ಯಾವ್ಯಾವ ಥರ ಮೆಷಿನ್ಸ್ ಎಲ್ಲ ಯೂಸ್ ಮಾಡ್ಬೋದು? ಸರ್, ಇದು ನಾವು ಇಲ್ಲಿ ಮಾಡಿರೋದು ಆನ್ ಗ್ರಿಡ್ ಪ್ರಾಜೆಕ್ಟ್. ಆನ್ ಗ್ರಿಡ್ ಪ್ರಾಜೆಕ್ಟಲ್ಲಿ ನೀವು ಯಾವಾಗಲೂ ಲೋಡ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇರೋದಿಲ್ಲ. ಇಲ್ಲಿ ಏನಾಗುತ್ತೆ, ನಿಮಗೆ ಲೋಡ್ ನಮ್ಮಿಂದ ಸಪೋಸ್ ಸೋಲಾರಿಂದ ಜನ್ರೇಷನ್ ಕಡಿಮೆ ಆದರೆ ಅದು ಆಟೋಮೆಟಿಕ್ ಆಗಿ ಲೋಡನ್ನು ಗ್ರಿಡ್ಡಿಂದ ತೊಗೊಂಡ್ಬಿಟ್ಟು ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ. ಸೊ ನೀವು ಎಷ್ಟೇ ಲೋಡ್ ಹಾಕಿದ್ರು ಸಿಸ್ಟಮ್ ಏನು ಯಾವುದೇ ರೀತಿ ಅಂದರೆ ಟ್ರಿಪ್ ಆಗೋದಾಗಲಿ ಆ ಥರದ್ದು ಏನೇ ಸಮಸ್ಯೆಗಳು ನಿಮಗೆ ಬರಲ್ಲ. ಓಕೆ ಸರ್, ಸೂಪರ್. ಇದು ಸಬ್ಸಿಡಿ ನಾನ್ ಸಬ್ಸಿಡಿ ಅಂತ ಏನಾದರೂ ಬರುತ್ತಾ ಇದೆ ಸರ್? ಸರ್, ಸಬ್ಸಿಡಿಲಿ ಏನು ನಿಮಗೆ ಸಬ್ಸಿಡಿ ಮತ್ತು ನಾನ್ ಸಬ್ಸಿಡಿ ಡಿಫ್ರೆನ್ಸಿಯೇಷನ್ ಬಂದು ನಾವೇನು ಮಾಡ್ತೀವಿ, ನೀವು ಎಷ್ಟು ಕಿಲೋವ್ಯಾಟ್ಗೆ ಸಿಸ್ಟಮ್ನ ಕೇಳ್ತಾ ಇದ್ದೀರಾ ಮತ್ತು ಎಷ್ಟು ಜನ ನಿಮ್ಮದು ಎಷ್ಟು ಕನ್ಸಂಪ್ಷನ್ ಆಗ್ತಾ ಇದೆ ಎರಡನ್ನೂ ನೋಡ್ಕೊಂಬಿಟ್ಟು ನಿಮಗೆ ಸಬ್ಸಿಡಿ ಬೇಕಾ ನಾನ್ ಸಬ್ಸಿಡಿ ಬೇಕಾ ಅಂತ ನಾವೇ ಪರ್ಸ್ನಲಾಗಿ ಸಜೆಸ್ಟ್ ಮಾಡ್ತೀವಿ. ಸಬ್ಸಿಡಿ ನೀವು ತೊಗೊಂಡ್ರೆ ನಿಮ್ಗೆ ಇನಿಷಿಯಲಿ ಒಂದು 5 ಕಿಲೋವ್ಯಾಟ್ ನೀವು ಎಕ್ಸಾಂಪಲ್ ತೊಗೊಂಡ್ರೆ ಒಂದು 58,000 ವರೆಗೂ ನಿಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ದುಡ್ಡು ಬಂದು ಜಮಾ ಆಗುತ್ತೆ. ಆಮೇಲೆ ಅದರಿಂದ ನೀವು ಬೈಬ್ಯಾಕ್ ರೇಟ್ ಏನಿರುತ್ತೆ ಅದು 2.97 ರೂಪಾಯಿ ಕೊಡ್ತಾರೆ. ವಿತೌಟ್ ಸಬ್ಸಿಡಿ ಹೋದರೆ 4.50 ರೂಪಾಯಿ ಇವತ್ತಿನ ರೇಟ್ ನಡೀತಾ ಇದೆ. ಟಿಲ್ ಮಾರ್ಚ್ ವರೆಗೂ ಇದೇ ರೇಟೇ ನಿಮ್ಗೆ ಕಂಟಿನ್ಯೂ ಆಗುತ್ತೆ. ಹೌದು ಸರ್. ಓಕೆ ಸರ್, ನೆಕ್ಸ್ಟ್ ಇವಾಗ ಲೈಕ್ ಇದನ್ನು ಇನ್ಸ್ಟಾಲ್ ಮಾಡಬೇಕಾದ್ರೆ ಟೋಟಲ್ ಕಾಸ್ಟ್ ಎಷ್ಟು ಬರುತ್ತೆ ಸರ್? ಇದಕ್ಕೆ ಸರ್ ನಾವು ಇವ್ರಿಗೆ 3,80,000 ವರೆಗೂ ಮಾಡಿಕೊಟ್ಟಿದ್ದೀವಿ ಸರ್. ಇದೇ ಪ್ರೈಸ್ನ ನೀವು ಫೆಬ್ರವರಿ ಅಥವಾ ಮಾರ್ಚಲ್ಲಿ ನಮಗೆ ತೊಗೊಂಡಿದ್ದು ನಮ್ಮ ಹತ್ರ ತೊಗೊಂಡಿದ್ರೆ 4,25,000-4,30,000 ವರೆಗೂ ನಾವು ಪ್ರೈಸ್ ತುಂಬಾನೇ ಡ್ರಾಪ್. ಹೌದು ಸರ್, ಅದೇ ಸರ್, ಲಾಸ್ಟ್ 3 ಮಂತ್ಸಿಂದ ಪ್ಯಾನಲ್ ಪ್ರೈಸ್ ತುಂಬಾನೇ ಡ್ರಾಪ್ ಆಗ್ತಾ ಇದೆ. ಸೊ ಹಂಗಾಗಿ ಟಾಟಾನು ಕೂಡ ಅದೇ ರೀತಿಯಾಗಿ ಕಾಂಪಿಟೇಟಿವ್ ಪ್ರೈಸ್ ಕೊಡ್ತಾನೆ ಇದೆ. ಸೊ ನೀವು ಇವಾಗ ನಾವು ಅರೌಂಡ್ ಸಮ್ವೇರ್ ಅರೌಂಡ್ 3,80,000 ವರೆಗೂ ನಾವು ಈ ಸಿಸ್ಟಮ್ನ ಮಾಡ್ಕೊಡ್ತಾ ಇದ್ದೀವಿ ಸರ್. ಮತ್ತೆ ಇದರಲ್ಲಿ 3,80,000 ಅಂತ ಬಂದಾಗ ಇದು 7 ಫೀಟ್ ಎಲಿವೇಟೆಡ್ ಸ್ಟ್ರಕ್ಚರ್ ಇದೆ. ಅದೇ ನೀವು ಸ್ಟ್ರೀಟ್ ಮೇಲೆ ಅಥವಾ ಇನ್ನೂ ಲೋ ಹೈಟ್ ಸ್ಟ್ರಕ್ಚರ್ ಮಾಡ್ಕೊಂಡಾಗ ಇನ್ನೂ ಪ್ರೈಸ್ ಡ್ರಾಪ್ ಆಗುತ್ತೆ. ಹೌದು ಸರ್. ಓಕೆ ಸರ್, ನೆಕ್ಸ್ಟ್ ಇವಾಗ ನೀವು ಮನೆಗೆ ಮಾತ್ರ ಮಾಡ್ತೀರಾ ಅಥವಾ ಕಮರ್ಷಿಯಲ್ ಪರ್ಪಸ್ಗೂ ಮಾಡ್ತೀರಾ, ಫಾರ್ಮ್ ಹೌಸ್, ರೆಸಾರ್ಟ್ ಈ ಥರ ಎಲ್ಲ ಇರುತ್ತಲ್ಲ ಸರ್? up to 2 MW ವರೆಗೂ, 2,000 ಕಿಲೋವ್ಯಾಟ್ ವರೆಗೂ ನೀವು ಯಾವುದೇ ಪ್ರಾಜೆಕ್ಟ್ ಕೊಟ್ಟರು ನಾವು ಮಾಡಿಕೊಡ್ತೀವಿ. ಫುಲ್ ಟಾಟಾದಿಂದನೇ ಇಂಜಿನಿಯರಿಂಗ್ ಡಿಸೈನ್ ಎಲ್ಲನೂ ಟಾಟಾ ಕಡೆಯಿಂದ ಬಂದಿರುತ್ತೆ. ಫುಲ್ ಆಥರೈಸ್ಡ್ ಚಾನಲ್ ಪಾರ್ಟ್ನರ್ ನಾವು ಕೆಲಸ ಮಾಡ್ತಾ ಇದ್ವಿ. ಓಕೆ ಸರ್, ಇದು ಸಿಸ್ಟಮ್ ಬಗ್ಗೆ ಎಲ್ಲ ಸ್ವಲ್ಪ ತೋರಿಸಿ ಯಾವ ಥರ ಇನ್ಸ್ಟಾಲ್ ಮಾಡಿರಾ ಹೆಂಗೆ ಅಂತ. ಸರ್, ಫಸ್ಟ್ ಬಂದುಬಿಟ್ಟು ಸೋಲಾರ್ದು PV ಪ್ಯಾನಲ್ಸ್ ಇದು. ಇಂಡಿವಿಜುವಲ್ ಪ್ಯಾನಲ್ಸ್ನ ನಾವು ಸೀರೀಸ್ ಅಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ಓಕೆ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಮಾಡ್ಯೂಲ್ ಅರ್ಥಿಂಗ್ ಮಾಡಿದ್ದೀವಿ. ಇದು ಈ ಪ್ಯಾನಲ್ಸ್ ಬಂದ್ಬಿಟ್ಟು ಈ ಸೀರೀಸ್ ಅಲ್ಲಿ ಕನೆಕ್ಟ್ ಮಾಡ್ಕೊಂಡು ಒಂದು ಸ್ಟ್ರಿಂಗ್ ಮಾಡ್ಕೊಂಡಿದ್ದೀವಿ. ಈ ಸ್ಟ್ರಿಂಗ್ ನಿಂದ ಹೋಗಿ ಒಳಗಡೆ ಇನ್ವರ್ಟರ್ DC DB ಇದೆ, ಅಲ್ಲಿ ಕನೆಕ್ಟ್ ಆಗಿದೆ. ಓಕೆ. ಸೊ ಇದು ಒಳಗಡೆ ಕನೆಕ್ಟ್ ಆಗಿದೆ. ಇಲ್ಲಿಗೆ ಬಂದು ಇದು DC TV ಬಂದಿದೆ ಸರ್. ಇದು DC TV ಬಂದು ಇದರಲ್ಲಿ ಪ್ರೊಟೆಕ್ಟಿವ್ ಡಿವೈಸಸ್ ಇರುತ್ತೆ. ಇದರಲ್ಲಿ ನಿಮ್ಗೆ ಏನಾದ್ರೂ ಹೈ ವೋಲ್ಟೇಜ್ ಕರೆಂಟ್ ಮಾತ್ರ ಬಂದಾಗ ಇಲ್ಲಿ ಅರೆಸ್ಟ್ ಆಗಿ ನಿಮ್ನ ಪ್ರೊಟೆಕ್ಟ್ ಮಾಡುತ್ತೆ. ಇಲ್ಲಿ ಫ್ಯೂಸ್ ಕೂಡ ಇರುತ್ತೆ, ಫ್ಯೂಸ್ ಬರ್ನ್ ಆಗಿ ನಿಮ್ದು ಸಿಸ್ಟಮ್ನ ಸೇವ್ ಮಾಡುತ್ತೆ. ಅವಾಗ ಫ್ಯೂಸ್ ನಾವು ಚೇಂಜ್ ಮಾಡ್ಬೋದು, ಫ್ಯೂಸ್ ಚೇಂಜ್ ಮಾಡ್ಕೋಬಹುದು ಸರ್. ಅಲ್ಲಿಂದ ಬಂದು ಇದು DC ಕರೆಂಟ್ ಬಂದ್ಬಿಟ್ಟು ಇನ್ವರ್ಟರ್ಗೆ ಬರುತ್ತೆ. ಈ ಇನ್ವರ್ಟರ್ದು ಮೇನ್ ಫಂಕ್ಷನ್ ಬಂದು DC ಕರೆಂಟ್ನ AC ಕನ್ವರ್ಟ್ ಮಾಡೋದು. ಸೊ ಇದರಲ್ಲಿ ಇನ್ನೊಂದು ಪ್ರಾಪರ್ಟಿ ಏನಿರುತ್ತೆ ಅಂತಂದ್ರೆ ಆಂಟಿ ಐಸ್ಲೈನಿಂಗ್ ಪ್ರಾಪರ್ಟಿ ಅಂತ
ಕರಿತೀವಿ. ಏನಾದರೂ ಸಿಸ್ಟಮ್ ಗ್ರಿಡ್ ಸಿಸ್ಟಮ್ ಗ್ರಿಡ್ಡಿಂದ ಪವರ್ ಆಫ್ ಆದಾಗ ಈ ಸಿಸ್ಟಮ್ ಆಟೋ ಆಫ್ ಆಗುತ್ತೆ, ಮತ್ತೆ ಗ್ರಿಡ್ಡಿಂದ ಪವರ್ ಬಂದಾಗ ಆಟೋ ಆನ್ ಆಗುತ್ತೆ. ಇದರದ್ದು ರೀಸನ್ ಬಂದು ಸರ್, ಏನಾದರೂ ಬೆಸ್ಕಾಮಲ್ಲಿ ಮೇಂಟೆನೆನ್ಸ್ ಇದ್ದಾಗ ಲೈನ್ಮನ್ಗಳು ಕಂಬದ ಮೇಲೆ ಇರ್ತಾರೆ, ನಮ್ಮಿಂದ ಜನರೇಟ್ ಆಗಿರೋ ಪವರ್ ಇಂದ ಅವ್ರಿಗೆ ಇಂಜುರೀಸ್ ಆಗಬಾರ್ದು ಅನ್ನೋ ಕಾರಣದಿಂದ ಗೌರ್ಮೆಂಟ್ ಇಂದ ಕಂಪಲ್ಷನ್ ಮಾಡಿದೆ. ಸೊ ಹಾಗಾಗಿ ಅದು ಈ ರೀತಿ ಈ ಡಿವೈಸ್ ಕೂಡ ಬರುತ್ತೆ. ಇದು ಎ ಸಿ ಡಿ ಬಿಲಿ ಹೆಂಗೆ, ಅದು ಡಿ ಸಿ ಡಿ ಬಿಲಿ ಡಿ ಸಿ ಪ್ರೊಟೆಕ್ಟಿವ್ ಡಿವೈಸ್ ಇರುತ್ತೋ, ಎ ಸಿ ಡಿ ಬಿಲಿ ಎ ಸಿ ಪ್ರೊಟೆಕ್ಟಿವ್ ಡಿವೈಸಸ್ ಇರುತ್ತೆ, ಎಸ್ ಪಿ ಡಿ ಇರುತ್ತೆ, ಎಂ ಸಿ ಬಿ ಇರುತ್ತೆ. ಎಂ ಸಿ ಬಿ ಬಂದು ನಮ್ಗೆ ಏನಾದ್ರು ಮೇಂಟೆನೆನ್ಸ್ ವರ್ಕ್ ಇದ್ದಾಗ ಆನ್ ಆ್ಯಂಡ್ ಆಫ್ ಮಾಡ್ಕೋಬಹುದು, ಮತ್ತೆ ಡಿ ಎಸ್ ಪಿ ಡಿಲಿ ನಿಮ್ಗೆ ಏನಾದ್ರು ಹೈ ವೋಲ್ಟೇಜ್ ಮತ್ತೆ ಹೈ ಕರೆಂಟ್ ಬಂದಾಗ ಅರೆಸ್ಟ್ ಮಾಡ್ಲಿಕ್ಕೋಸ್ಕರ ಇಲ್ಲಿ ಪ್ರೊಟೆಕ್ಟಿವ್ ಡಿವೈಸಸ್ ಎಲ್ಲ ಯೂಸ್ ಮಾಡಿದೀವಿ. ಸೊ ಇಲ್ಲಿಂದ ಹೋಗಿ ಇದು ಡೈರೆಕ್ಟ್ ಹೊರಗಡೆ ಹೋಗಿ ಮೀಟರ್ ಬೋರ್ಡ್ಗೆ ಕನೆಕ್ಟ್ ಆಗುತ್ತೆ. ಸೊ ಅಲ್ಲಿಂದ ಮನೆಗೆ ಫುಲ್ಲು ಸರ್, ಅಲ್ಲಿಂದ ಮನೆಗೆ ಕೂಡ ಸಪ್ಲೈ ಸಿಗುತ್ತೆ. ಸೊ ಇಷ್ಟು ಅಲ್ಲಿ ನೀವು ಇನ್ಸ್ಟಾಲ್ ಮಾಡಿರೋದು ಸರ್, ಇದಕ್ಕೆ ಸೆಪರೇಟ್ ಈ ತರ ರೂಮ್ ಇರಬೇಕಾ ಅಥವಾ ಮನೆಯಲ್ಲಿ ಕೆಳಕೊಂಡು? ಸರ್ ನಮ್ಗೆ ಇದು ಇನ್ವರ್ಟರ್ಗೆ ನಮ್ಗೆ ನೀರು ಮತ್ತೆ ಬಿಸಿಲು ಬಡಿದಿರೋ ತರ ಇರಬೇಕು, ರೂಮೇ ಇರಬೇಕು ಅಂತ ಏನಿಲ್ಲ. ನಮ್ಗೆ ನೀರು ಮತ್ತೆ ಮಳೆ ಬಡಿದ ಸರ್ ಇಲ್ಲಿ ನೋಡ್ತಾ ಇದೀವಿ. ಇದು ಡಾಟಲ್ ಆಗರ್ ಅಂತ ಹೇಳ್ಬಿಟ್ಟು ಇದಕ್ಕೆ ನಾವು ವೈಫೈ ಕನೆಕ್ಟ್ ಮಾಡ್ಕೋಬಹುದು ಈ ಸಿಸ್ಟಮ್ಗೆ. ಸೊ ವೈಫೈ ಕನೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮೊಬೈಲ್ ಅಲ್ಲಿ ನೀವು ಡೈರೆಕ್ಟ್ ಆಗಿನೇ ಇದನ್ನ ಸಿಸ್ಟಮ್ ನೋಡ್ಕೋಬಹುದು. ಹೌದು ಸರ್, ನೀವು ಎಲ್ಲೇ ಇರಿ ವರ್ಲ್ಡ್ ಅಲ್ಲಿ ಅಲ್ಲಿಂದ ನೀವು ನೋಡ್ಕೋಬಹುದು. ನಾನು ನಿಮ್ಗೆ ತೋರಿಸ್ತಾ ಇದೀನಿ ಇವಾಗ ಮೊಬೈಲ್ ಅಲ್ಲಿ ಸೋಲಿಸ್ ಕ್ಲೌಡ್ ಅಂತ ಹೇಳಿ ಆಪ್ ಇದೆ ಇಲ್ಲಿ. ಈ ಆಪ್ ನ ನೀವು ಓಪನ್ ಮಾಡ್ಕೊಂಡಾಗ ಇದು ನನ್ನ ವೆಂಡರ್ ಆಪ್ ಆಗಿರೋದ್ರಿಂದ ಇಲ್ಲಿ ಮಲ್ಟಿಪಲ್ ಸಿಸ್ಟಮ್ಸ್ ನ ತೋರಿಸ್ತಾ ಇರತ್ತೆ, ಬಟ್ ನಿಮ್ದ್ರಲ್ಲಿ ನಿಮ್ ಸಿಸ್ಟಮ್ ಮಾತ್ರ ತೋರಿಸುತ್ತೆ. ಇವಾಗ ನೀವು ನೋಡಬಹುದು ಇಲ್ಲಿ 5.3 kW ಸಿಸ್ಟಮ್ ಇದೆ, 4 kW ಇವಾಗ ಆಲ್ರೆಡಿ ಜನರೇಟ್ ಆಗ್ತಾ ಇದೆ. ಸೊ ಇವತ್ತು ಬಂದ್ಬಿಟ್ಟು 18.8 kW ಆಲ್ರೆಡಿ ಆಲ್ರೆಡಿ ಬೆಳಗ್ಗೆಯಿಂದ ಸಹ ಇಷ್ಟು ಜನರೇಟ್ ಆಗಿದೆ. ಇದು ಈ ಮಂತದ್ದು 540 minutes ಆಲ್ರೆಡಿ ನಾವು ಜನರೇಟ್ ಮಾಡಿದೀವಿ ತಿಂಗಳಲ್ಲಿ. ಸೊ ಇದು ಟೋಟಲ್ ಅಂದರೆ ಈ ಸಿಸ್ಟಮ್ ಇನ್ಸ್ಟಾಲೇಷನ್ ಮಾಡಿದ್ಮೇಲೆ ಅದರದ್ದು ಗ್ರಾಫ್ಸ್ ನೀವು ನೋಡ್ಬೋದು, ಮಂತ್ಲಿ ನೋಡ್ಬೋದು, ಇಯರ್ಲಿ ಗ್ರಾಫ್ಸ್ ನೋಡ್ಬೋದು. ಅದಾದಮೇಲೆ ಇಲ್ಲಿ ಅಲಾರಾಮ್ಸ್ ಅಂತ ಇದೆ. ಸೊ ಸಿಸ್ಟಮ್ ಏನಾದರೂ ಎರರ್ಸ್ ಇದ್ರೆ ಅದು ಅಲಾರಾಮ್ ಜನರೇಟ್ ಮಾಡುತ್ತೆ ಡೈರೆಕ್ಟ್ ಆಗಿ. ಅದು ಎಲ್ಲ ಡಾಟಾ ಕೊಡುತ್ತೆ ನಿಮ್ಗೆ, ಯಾವಾಗ ರಿಸ್ಟೋರ್ ಆಯಿತು, ಯಾವಾಗ ಅಲಾರಾಮ್ ಜನರೇಟ್ ಆಯಿತು. ಇದು ಅಲಾರಾಮ್ ಲಾಂಗ್ ಟರ್ಮ್ ಲಾಂಗ್ ಡ್ಯೂರೇಷನ್ ಇದ್ದಾಗ ನಾವೇ ಬಂದ್ಬಿಟ್ಟು ಅದನ್ನ ಚೆಕ್ ಮಾಡಿಬಿಟ್ಟು ಏನಕ್ಕೆ ಎರರ್ ಬರ್ತಾ ಇದೆ ಅಂತ ಹೇಳಿಬಿಟ್ಟು ನಾವೇ ಸರ್ವಿಸ್ ಮಾಡಿಕೊಡ್ತೀವಿ. ಅಷ್ಟು ಬ್ಯೂಟಿಫುಲ್ ಆಗಿದೆ, ಯಾವುದೇ ರೀತಿಯಂತ ಹೆಡೇಕ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೂಪರ್, ಇಷ್ಟು ಈಸಿಯಾಗಿ ಯೂಸರ್ ಫ್ರೆಂಡ್ಲಿ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಇನ್ಸ್ಟಾಲ್ ಮಾಡ್ಕೊಬಹುದು ಸರ್. ಎಲ್ಲರೂ ಇನ್ಸ್ಟಾಲೇಷನ್ ಮಾಡ್ಕೋಬಹುದು. ಒಂದು ಏನಂತಂದ್ರೆ ಸರ್, ನಿಮ್ದು ದುಡ್ಡಿನ ಜೊತೆಗೆ ಗ್ರೀನ್ ಪವರ್ ರಿನ್ಯೂವಬಲ್ ಎನರ್ಜಿ ಪರಿಸರವನ್ನು ಸೇವ್ ಮಾಡ್ಕೊಳ್ಳೋದು ಕೂಡ ಇದ್ದು ಕಾನ್ಸೆಪ್ಟ್ ಆಗಿದೆ. ಓಕೆ ಸರ್, ಇವಾಗ ನಾವು ನೋಡ್ತಿರ್ಬೋದು ಆನ್ ಗ್ರಿಡ್ ಸಿಸ್ಟಮ್ಸ್ ಎಲ್ಲ ನೋಡಿದ್ವಿ, ನೀವು ಕೂಡ ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರಿ. ಇದರಲ್ಲಿ ಬೇರೆ ತರ ಸಿಸ್ಟಮ್ಸ್ ಕೂಡ ಬರುತ್ತಾ ಅಂದ್ರೆ ಬೇರೆ ತರ ಬಂದ್ರೆ ಯಾವ್ಯಾವ ತರ ಇರುತ್ತೆ ಸರ್? ಸರ್, ಇದ್ರ ಒಟ್ಟು 3 ಸಿಸ್ಟಮ್ ಬರುತ್ತೆ ನಿಮಗೆ. ಫಸ್ಟ್ ಬಂದ್ಬಿಟ್ಟು ಆಫ್ ಗ್ರಿಡ್. ಆಫ್ ಗ್ರಿಡ್ ಅಲ್ಲಿ ಏನಾಗುತ್ತೆ, ಗ್ರಿಡ್ ಜೊತೆ ಕನೆಕ್ಟೆಡ್ ಇರಲ್ಲ, ಓನ್ಲಿ ಬ್ಯಾಟ್ರಿ ಇರುತ್ತೆ ನಿಮ್ಗೆ. ಯಾವಾಗ ಅಂದ್ರೆ ಆ ಬ್ಯಾಟ್ರಿಯಿಂದ ನಿಮ್ಮ ಮನೆಗೆ ಪವರ್ ಸಪ್ಲೈ ಆಗ್ತಾ ಇರುತ್ತೆ. ಇನ್ನೊಂದು ಬಂದ್ಬಿಟ್ಟು ಆನ್ ಗ್ರಿಡ್. ಆನ್ ಗ್ರಿಡ್ ನೀವು ಆಲ್ರೆಡಿ ನೋಡಿದಿರ. ಇನ್ನೊಂದು ಅದ್ರದ್ದು ನೆಕ್ಸ್ಟ್ ಬಂದ್ಬಿಟ್ಟು ಹೈಬ್ರಿಡ್. ಹೈಬ್ರಿಡ್ ಅಲ್ಲಿ ಏನಾಗುತ್ತೆ ಸರ್, ಆಫ್ ಗ್ರಿಡ್ ಮತ್ತು ಆನ್ ಗ್ರಿಡ್ ಎರಡು ಕ್ಲಬ್ ಮಾಡಿಬಿಟ್ಟು ಸಿಸ್ಟಮ್ ಮಾಡಿರ್ತೀವಿ. ಹೈಬ್ರಿಡ್ ಅಲ್ಲಿ ನಿಮ್ಗೆ ಬ್ಯಾಟ್ರಿನೂ ಇರುತ್ತೆ, ಗ್ರಿಡ್ಡಿಗೂ ಕನೆಕ್ಟ್ ಇರುತ್ತೆ. ಸೊ ನಿಮಗೆ ಹೊಸಾಗ ಮನೆಗಳು ಕಟ್ತಾ ಇದ್ರೆ ನೀವು ಹೈಬ್ರಿಡ್ ಸಿಸ್ಟಮ್ಗೆ ಹೋಗ್ಬೋದು. ನೀವು ಯು ಪಿ ಎಸ್ ಸಿಸ್ಟಮ್ನ ಆಫ್ ಮಾಡೋ ಬದಲು ಹೈಬ್ರಿಡ್ ಮಾಡ್ಕೊಂಡ್ರೆ ಯು ಪಿ ಎಸ್ ಹಾಕ್ಸ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ನಿಮ್ದು ಹೈಬ್ರಿಡ್ ನಿಮ್ದು ಅಲ್ಲಿ ಯು ಪಿ ಎಸ್ ಹಾಕೊಂಡ್ರೆ ನಿಮ್ಗೆ ಗ್ರಿಡ್ಡಿಂದ ಚಾರ್ಜ್ ಆಗೋ ಬದಲು ಇಲ್ಲಿ ಹೈಬ್ರಿಡ್ ಸಿಸ್ಟಮಲ್ಲಿ ನಿಮ್ಮ ಬ್ಯಾಟ್ರಿ ಕೂಡ ಸೋಲಾರಿಂದನೇ ಚಾರ್ಜ್ ಆಗುತ್ತೆ. ಓಕೆ ಓಕೆ ಓಕೆ. ಸೊ ಈ ಸಿಸ್ಟಮ್ಸು ಹೈಬ್ರಿಡ್ ಆನ್ ಬ್ರಿಡ್ ಬಂದ್ಬಿಟ್ಟು ಲೈಕ್ ಡಿಫ್ರೆನ್ಸ್ ಇರುತ್ತಾ ಪ್ರೈಸಿಂಗು ಅಥವಾ? ಸರ್, ಪ್ರೈಸಿಂಗ್ ಬಂದು ಡಿಫ್ರೆನ್ಸ್ ಇರುತ್ತೆ, ಯಾಕಂತಂದ್ರೆ ಅದ್ರಲ್ಲಿ ಬ್ಯಾಟ್ರಿ ಬರೋದ್ರಿಂದ ಸ್ವಲ್ಪ ಕಾಸ್ಟಿಂಗ್ ಹೈ ಆಗುತ್ತೆ. ನೆಕ್ಸ್ಟ್ ಇವಾಗ ಈ ನಮ್ಗೆ ಇವಾಗ ಈ ಎಲ್ಲನೂ ಇಷ್ಟ ಆಯಿತು, ಈ ಥರ ಇನ್ಸ್ಟಾಲ್ ಮಾಡ್ಬೇಕಂದ್ರೆ ಪ್ರೋಸೆಸ್ ಯಾವ ಥರ ಇರುತ್ತೆ ಸರ್? ಸರ್, ಈಗ ಆಲ್ರೆಡಿ ನಿಮ್ಮ ಸ್ಕ್ರೀನ್ ಮೇಲೆ ನಂಬರ್ ಶೇರ್ ಆಗ್ತಾ ಇದೆ, ಆ ಸ್ಕ್ರೀನ್ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇದು ಬೆಸ್ಕಾಮ್ ಲೈಸಿಂಗ್ ವರ್ಕ್ ಏನಿದೆ ನಾವು ಏನು ಹೇಳ್ತಾ ಇದೀವಿ ಅದರಲ್ಲೇ ಇನ್ಕ್ಲೂಡ್ ಮಾಡಿರ್ತೀವಿ. ಇದ್ರ ಮೇಲೆ ನಿಮ್ಗೆ 1 rupee ನಾವು ಚಾರ್ಜ್ ಮಾಡಲ್ಲ. ಟೋಟಲ್ ಪ್ರಾಸೆಸ್ ಟೆಕ್ನಿಕಲ್ ಫಿಸಿಬಿಲಿಟಿಯಿಂದ ಹಿಡ್ಕೊಂಡು ಪವರ್ ಪರ್ಚೇಸ್ ಅಗ್ರಿಮೆಂಟಿಂದ ಹಿಡ್ಕೊಂಡು ಬೆಸ್ಕಾಮ್ ಪೀಪಲ್ ಕರ್ಕೊಂಬಂದು ಇನ್ಸ್ಪೆಕ್ಷನ್ ಮಾಡಿಸಿ ಎಲ್ಲನೂ ನಾವೇ ಮಾಡ್ತೀವಿ ಸರ್. ನೀವು ಮನೇಲಿ ಕುತ್ಕೊಂಡು ನಮಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಲೀಗಲ್ ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಇದೆ ಅದಕ್ಕೆ ನೀವು ಸಪೋರ್ಟ್ ಕೊಟ್ಟರೆ ಸಾಕು, ಉಳಿದಿದ್ದನ್ನೆಲ್ಲ ನಾವೇ ಟೇಕ್ ಕೇರ್ ಮಾಡ್ತೀವಿ. ಸರ್, ಇವಾಗ ಲೈಕ್ ಯಾರ್ಯಾರೆಲ್ಲ ಇದನ್ನು ಹಾಕೊಬೋದು ಸರ್, ಈ ಥರ ಸಿಸ್ಟಮ್ನ ಅಂದರೆ ಒಂದು ಮನೆಗೆ ಅಂದರೆ? ಸರ್, ಒಂದು ನಾವು ಪರ್ಸನಲಾಗಿ ಸಜೆಸ್ಟ್ ಮಾಡೋದು, ಇವಾಗ ಆಲ್ರೆಡಿ ಗೌರ್ಮೆಂಟ್ 200 units ಕೆಳಗಡೆ ಇರೋರಿಗೆ ಎನರ್ಜಿ ಫ್ರೀ ಕೊಡ್ತಾ ಇದೆ. ಬಟ್ ನೀವು 200 units ಮೇಲ್ಗಡೆ ಇದ್ದವರು ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. 200 units ಮೇಲಿರೋರು ಯಾರಾದರೂ ಇದನ್ನ ಯೂಸ್ ಮಾಡ್ಕೋಬೋದು, ಇನ್ಸ್ಟಾಲ್ ಮಾಡ್ಕೋಬೋದು. ಜಸ್ಟ್ ನಮಗೆ ಸ್ಯಾಡೋ ಫ್ರೀ ಇಯರೇ ಕೊಟ್ಟರೆ ಸಾಕು. ಸರ್, EMI ಆಪ್ಷನ್ ಅಂತ ಬಂದರೆ ಏನಾದರೂ ಇರುತ್ತಾ ಹೆಂಗೆ ಸರ್? ಸರ್, ರೆಸಿಡೆನ್ಷಿಯಲ್ ಕಸ್ಟಮರ್ಸ್ ಅಂತ ಬಂದಾಗ ನಮ್ಮ ಹತ್ರ ಇಕೋಫಿ ಅಂತ NBFC ಬ್ಯಾಂಕ್ ಅವರು ಇದ್ದಾರೆ, ಅವ್ರ ಕಡೆಯಿಂದ ಮಾಡಿಸ್ಕೊಡ್ತೀವಿ. ಕಮರ್ಷಿಯಲ್ ಮತ್ತು ಇಂಡಸ್ಟ್ರಿಯಲ್ ಅಂತ ಬಂದಾಗ ನಾವು SBI ಜೊತೆ ಟೈಅಪ್ ಆಗಿದ್ದೀವಿ. ಸೌರಶಕ್ತಿ ಯೋಜನೆ ಅಂತ ಇದೆ, ಅದನ್ನು ನಾವೇ ನಿಮಗೆ EMI ಆಪ್ಷನ್ಸು ಮಾಡಿಸ್ಕೊಡ್ತೀವಿ. ಸೂಪರ್ ಸರ್. ನೆಕ್ಸ್ಟ್ ಇವಾಗ ಲೈಕ್ ಅಪಾರ್ಟ್ಮೆಂಟ್ಸ್ ಕೂಡ ಏನಾದರೂ ಮಾಡ್ಬೋದು ಈ ಥರ ಎಲ್ಲ ಸರ್ ಹಿಂಗೆ? ಸರ್, ಅಪಾರ್ಟ್ಮೆಂಟ್ಗಳಲ್ಲಿ ನೀವು ಕಾಮನ್ ಮೀಟರ್ ಅಂತ ಇರುತ್ತೆ, ಕಾಮನ್ ಮೀಟರ್ಗಳಲ್ಲಿ ಮಾಡ್ಕೋಬೋದು. ಇಂಡಿವಿಜುವಲಲ್ಲಿ ಮಾಡ್ಕೊಳ್ಳಿಕ್ಕೆ ಪಾಸಿಬಿಲಿಟಿ ಇಲ್ಲ. ಅಪಾರ್ಟ್ಮೆಂಟ್ ಕಾಮನ್ ಮೀಟರ್ ಮಾಡ್ಕೊಳ್ಳೋದ್ರಿಂದ ತುಂಬ ನೀವು ಸೇವ್ ಮಾಡ್ಕೋಬೋದು. STPಗಳಲ್ಲಿ ಹೆವಿ
ನನ್ನ ಹೆಸರು ಶ್ರೀನಿವಾಸ್ ಅಂತ. ಸರ್, ನಿಮಗೆ ಏನು ಪ್ರಾಬ್ಲಮ್ ಆಗ್ತಿತ್ತು ಮತ್ತು ಏನಕ್ಕೆ ಸೋಲಾರ್ನ ನೀವು ಚೂಸ್ ಮಾಡಿದ್ದು ಅಂತ? ಸರ್, ನನಗೆ ಜನರಲಿ ಏನಾಗ್ತಾ ಇದೆ ಈಗ ಎಲೆಕ್ಟ್ರಿಸಿಟಿ ಬಿಲ್ಗಳು ಜಾಸ್ತಿ ಆಗ್ತಾನೇ ಇದೆ, ಇದೇ ಥರ ಆದರೆ ಇನ್ನು ಮುಂದೇನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಏನು ಆಪ್ಷನ್ಸು ಅಂತಂದರೆ, ಒಂದು ಯಾವುದಾದ್ರು ಸೋಲಾರ್ ಆಪ್ಷನ್ನೇ ಒಂದು ನಮಗೆ ಸಿಕ್ಕುವಂಥ ಈಸಿಯೆಸ್ಟ್ ಆಪ್ಷನ್ ಅದರದ್ದು. ಅದಕ್ಕೆ ಏನು ಮಾಡಿದ್ವಿ, ಸೋಲಾರ್ ಇದು ಪ್ಯಾನಲ್ಸ್ ಹಾಕ್ಸೋಣ ಅಂತ ಯೋಚನೆ ಮಾಡಿದ್ವಿ ನಾವು. ಅದು ಇದರಿಂದ ಏನು ಬೆನಿಫಿಟ್ಸ್ ಆಗ್ತಿದೆ ಸರ್ ನಿಮ್ಗೆ ಇವಾಗ? ಒಂದು, ನನಗೆ ಡೈರೆಕ್ಟಾಗಿ ಎಲೆಕ್ಟ್ರಿಸಿಟಿ ಬಿಲ್ ಪೇಮೆಂಟ್ ಇಸ್ ಎಸ್ ರೆಡ್ಯೂಸ್ಡ್, ಮೇ ಬಿ 90% ತನಕ ರೆಡ್ಯೂಸ್ ಆಗಿಬಿಟ್ಟಿದೆ ಅಂತ ಅನ್ಸುತ್ತೆ. ಸೊ ಆಮೇಲೆ ನನಗೆ ಎಕ್ಸೆಸ್ ಬರೋದು ನಾನು ಇದಕ್ಕೆ ಗ್ರಿಡ್ಗೆ ಹೋಗ್ತಾ ಇದೆ. ಓಕೆ, ಆಮೇಲೆ ಇನ್ನೊಂದು ಏನಂದರೆ ಇದರಲ್ಲಿ ನನಗೆ ಮನೆಗೆ ನಮ್ಗೆ ಬೇಕಾಗುವಷ್ಟನ್ನು ನಾವು ಜನ್ರೇಟ್ ಮಾಡ್ಕೊಳ್ಳೋದು, ಇಟ್ ಇಸ್ ಎ ಸೆಲ್ಫ್ ಸಫಿಷಿಯಂಟ್ ಅಂತ ಅನ್ನಿಸ್ತಾ ಇದೆ. ಸೂಪರ್ ಸರ್. ನೆಕ್ಸ್ಟು ಇವ್ರದ್ದು ಸಪೋರ್ಟ್ ಎಲ್ಲ ಹೆಂಗಿತ್ತು ಸರ್ ನಿಮಗೆ? ರಮೇಶ್ ಅವ್ರ ಸಪೋರ್ಟು ಅವ್ರ ಕಂಪನಿಯಿಂದ ಭಾಳ ಚೆನ್ನಾಗಿದೆ, ಅದರಲ್ಲೇನು ನಮ್ಮನ್ನು ಡೌಟೇ ಇಲ್ಲ. ಓಕೆ, ಭಾಳ ಚೆನ್ನಾಗಿದೆ ಇದರ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು.